ಬನ್ನಿ ಬನ್ನಿ ಬನ್ನಿ, ಬಂದಾಯ್ತು ಬಂದಾಯ್ತು. ರಾಜಲಕ್ಷ್ಮಿ ಹೇಗಿದ್ಯಮ್ಮ? ಇದು ನನ್ನ ಲಕ್ಷ್ಮಿ ಮನೆ ಕಣು. ಆ ಲಕ್ಷ್ಮೀನ ನೀನು ಚೆನ್ನಾಗುಂಡವ್ರೆ ನೀಲಕಂಠ, ನೀವು ಚೆನ್ನಾಗುಂಡವ ಸ್ವಾಮಿಗಳೇ. ಇವನಿಗೆ ಹೆಣ್ಮಕ್ಳು ಇಷ್ಟೊಂದು ಕೇಳು. ನಿಮ್ಗೆ ಎಷ್ಟು ಜನ ಹೆಂಡ್ತಿರೋ? ಐ ಮೀನ್ ಎಷ್ಟು ಜನ ಹೆಣ್ಮಕ್ಳು? ನಿನ್ಕೇನಪ್ಪ ಸುಮ್ಮನ ಉಂಡು ಸ್ವಾಮಿ ಇಡ. ನಮ್ಮಅಪ್ಪನ ಮಗನ ತಂಗಿ ಕೊಡಕು ಸೋದರ ಮಾವನ ಬರ್ಸೆ. ಇವ್ರ ಮಗಳು ನನ್ನ ಮೋನಿ ಅತ್ತೆ ಮಗಳು. ಅಲ್ಲಿ ಕೂತ್ಕೋ ರಾಜಲಕ್ಷ್ಮಿ. ಇದೇ ಮನೆ ಅಲ್ವಾ ನನ್ ಬಂದಿದ್ದು? ಲಕ್ಷ್ಮಿಗೆ ಏನಾದ್ರು ತಂಗಿ ಹಿಂಗೆ ಇದ್ದಾಳ ಏನ್ ಕತೆ? ನಿಮ್ಮ ಲಕ್ಷ್ಮಿ ಎಷ್ಟು ಲೀಟ್ರು ಹಾಲು ತರ್ತಾಳೆ ಕುಡಿಯಕ್ಕೆ ಸ್ವಾಮಿ ಕೇಳ್ತಿದ್ದಾರೆ. ಹೌದಾ? ಹೌದೌದು, ಸ್ವಾಮಿಗಳು ಹಾಲು ಬಿಟ್ರೆ ಏನು ತಗೊಳ್ಳೋದಿಲ್ಲ. ಇಲ್ಲ ಇಲ್ಲ ಇಲ್ಲ, ನನಗೇನೋ ಬೇರೆ ನಾನ್ಸಿಂಗ್ ಆಗ್ತಾ ಇದೆ. ಅರ್ಥ ಆಯ್ತು. ಕೆಲವು ದಿನಗಳ ಹಿಂದೆ ಇದೇ ಮನೆಯಲ್ಲಿ ಇಂಥದ್ದೇ ಒಂದು ಹಾಲಿನ ಪ್ರಸಂಗ ನಡೆದಿರಬೇಕಲ್ವೇ? ಅಪ್ಪಂಡ ಏನ್ ಆಶ್ಚರ್ಯ ರಾಜಲಕ್ಷ್ಮಿ, ನಮ್ಮ ಮನೇಲಿ ಯಾವತ್ತೂ ನಡೆದಿದ್ ವಿಷಯನ ಇವತ್ತು ಹೇಳ್ತಿದ್ದಾರೆ. ಜ್ಞಾನ ದೃಷ್ಟಿ, ಜ್ಞಾನ ದೃಷ್ಟಿ. ನಮ್ಮ ಸ್ವಾಮಿಗೆ ಎಲ್ಲ ಗೊತ್ತು. ಸ್ವಾಮಿ ಏಮಿ ಹುಡುಗಿನ ಚೂಸ್ತಾಮ ಚೂಸ್ತಾಮ ಪಿಲಿತೀನಿ ಲಕ್ಷ್ಮಿ. ಮೊನ್ನೆ ಕನ್ಗ್ರಾಚುಲೇಷನ್ಸ್, ಸೂಪರ್ ಗುಲ್ಕನ್ ತರ ಇದ್ದಾಳೆ. ಅವಳು ನನ್ನ ಲಕ್ಷ್ಮಿ ಕಣು. ನಿನ್ ಹುಡುಗಿನ ಮೋನಿ ಫುಲ್ ಸ್ಪೀಡ್ ಅಲ್ಲಿ ಹೋಗ್ತಿದ್ದಾನೆ, ಬಿಟ್ರೆ ಈ ಬನ್ನು ಆ ಗುಲ್ಕನ್ನು ಸೇರ್ಬಿಡುತ್ತೆ. ರಿವರ್ಸ್ ಗೇರ್ ಹಾಕು. ಏನಾಯ್ತು ಸ್ವಾಮಿ? ಸ್ವಾಮಿ ಸಂಬಂಧ ನಡಿ ಕುಡ್ದು ಯಾಕೆ ಜಾತಕ ಹೊಂದುತ್ತಿಲ್ಲ? ಅಯ್ಯ ಸ್ವಾಮಿ, ಆಗ್ಲೇ ಸೂಪರ್ ಅಂಟಿವೆ. ಅಂಟಿತ್ತು, ಈಗ ಅಂಟುತ್ತಾ ಇದೆ. ಯಾಕೋ ತಲೆ ಮೇಲೆ ಚಪ್ಪಡಿ ಎಳಿತಾ ಇದೀಯಾ ಮೋನಿ? ಅವಳು ನನ್ನ ಪ್ರೀತಿಸ್ತಾರೆ ಹುಡುಗಿ ಕಣು. ಹಾಗಾದ್ರೆ ಇವತ್ತಿಂದ ಮರ್ತು ಬಿಡು, ಅವಳು ನಂಗೆ ತುಂಬಾ ಇಷ್ಟ ಆಗ್ಬಿಟ್ಟಿದ್ದಾಳೆ. ಘಾತಕ, ದುರ್ಮಾರ್ಗಿ, ಮಿತ್ರ ದ್ರೋಹಿ, ನನಗೇನು ಕೇಳಿಸ್ತಾ ಇಲ್ಲ, ಬರೀ ಕಾಣಿಸ್ತಾ ಇದೆ. ಕಣ್ಣನ್ನೇ ಕಿತ್ತಾಕ್ಬಿಡ್ತೀವಿ. ಅಯ್ಯಯ್ಯೋ ಸ್ವಾಮಿಗಳು ಏನೇನೋ ಮಾತಾಡ್ತಿದ್ದಾರೆ. ಈಗೇನು ಹೇಳ್ತಿದ್ದಾರೆ? ಪರರ ಸ್ತ್ರೀ ವಿವಾಹ ಮಾಡಿಸೋದು ದೊಡ್ಡ ಅಪರಾಧ ಅಂತ ಸ್ವಾಮೀಜಿ ಹೇಳ್ತಿದ್ದಾರೆ. ಪರಸ್ತ್ರೀ, ನಿಮ್ ಪುತ್ರಿ ಮನಸ್ಸಲ್ಲಿ ಇನ್ನೊಬ್ಬ ಸುಂದರಾಂಗ ಇದಾನಂತೆ, ಇವಳನ್ನ ಅವ್ರ ಕೊಟ್ಟಿಗೆಲೆ ಕಟ್ಟಾಕ್ಬೇಕು ಅಂತ ಹೇಳ್ತಿದ್ದಾರೆ. ಕೊಟ್ಟಿಗೆನ? ಕುತ್ತಿಗೆ ರೀ. ಅಲ್ಲ, ಅವ್ರು ಇಷ್ಟೇ ಉದ್ದ ಹೇಳಿದ್ರು, ನೀನ್ ಇಷ್ಟು ಉದ್ದ ಹೇಳ್ತಾ ಇದೀಯಾ. ಎಷ್ಟು ಉದ್ದ ಅಗಲನ ಮುಖ್ಯ, ಮ್ಯಾಟರ್ ಮುಖ್ಯ. ಅಕ್ಷಮ್ಯಂ, ಇವತ್ತಿನ ಕಾರ್ಯಕ್ರಮ ಇಲ್ಲಿ ಮುಗೀತು, ಎಲ್ರು ಮನೆಗೆ ಹೋಗಿ. ಏ ಡಗಾರ್ ಸ್ವಾಮಿ, ಮರ್ಯಾದೆಯಿಂದ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ದಿದ್ರೆ ನಿನ್ ಗಡ್ಡ, ಇವನು ವಿಗ್, ಎರಡು ಕಿತ್ತಾಕ್ಬಿಟ್ಟು ಇಬ್ರು ಡೋಂಗಿ ಜನಗಳು ಅಂತ ಹಾಕೊಟ್ಬಿಡ್ತೀನಿ. ಅಬ್ಬಾ ಅತ್ತೆ, ನಾಡಿ ನಾಡಿ, ಅವನೊಂಥರ ಬೆಂಟಲ್ಲು ಮಾಡಿದ್ರು ಮಾಡ್ಬಿಡ್ತಾನೆ, ಸದ್ಯ ಕುಪ್ಕೋ, ಆಮೇಲೆ ನೋಡ್ಕೊಳ್ಳೋಣ. ನೀನು ಇಲ್ಲಪ್ಪ, ನನ್ ಗೌರೇ ಇಷ್ಟ, ನನ್ ಗೌರೇ ಬೇಕು. ಅವನು ಬಿಕಾರಿ ಕಣೆ, ಅವನು ಮೂರು ಕಾಸು ಜೋಬಲ್ ಇಲ್ಲ. ಅವನು ಹುಟ್ಟು ನೋಡು, ಹುಟ್ಟು ನೋಡು. ಲಕ್ಷ್ಮಿ, ನಾನು ಯಾರ ಮಾತನ್ನು ಕೇಳಲ್ಲ, ಯಾವ ಜಾತಕನ್ನು ನಂಬಲ್ಲ. ಅಳೇಂದ್ರೆ ಸರ್ಕೊಳ್ಳಿ, ಭಗವಾನ್ ಕುತ್ಕೊಳ್ಳಯ್ಯ, ರಾಜಲಕ್ಷ್ಮಿ ಕುತ್ಕೋ. ಸರ್ಮೂಲ ಸ್ವಾಮಿ ನೆಗದ್ ಸಾಯಿರಿ. ಭಗವಾನ್, ನನ್ನ ಮಗಳು ಲಕ್ಷ್ಮಿ ನಿಮ್ಮನೆ. ನಮ್ಮ ಸೋದರಳಿಯ ನಿಮ್ಮ ಮನೆ.